ಮಹಾಲಕ್ಷ್ಮಿ, ಸಂಜೆ ಬರ್ಡೇ ಪ್ರೋಗ್ರಾಮ್ ಬೇಕಾದ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಾಗಿದೆಯಾ ಅಥವಾ ಇನ್ನೂ ಏನಾದರೂ ಬ್ಯಾಲೆನ್ಸ್ ಇದೆಯಾ? ಇನ್ನೇನಿಲ್ಲ ಅಯ್ಯ, ಎಲ್ಲ ಏರ್ಪಾಡು ಪೂರ್ತಿಯಾಗಿದೆ. ವಸುಂಧರಾಮ್ ನವರು, ನಮಸ್ತೆ ಅಮ್ಮ. ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀರಾ? ಅಮ್ಮ, ಎಲ್ಲಿಗಮ್ಮ ಹೊರಟಿದ್ದೀರಾ? ಡಾಕ್ಟರ್ ಹತ್ರ. ಡಾಕ್ಟರ್ ಹತ್ರನ? ಯಾಕಮ್ಮ? ಬಿ ಪಿ ಶುಗರ್ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಿಸ್ಕೊಂಡ್ ಬಂದು ನಿನಗೆ ಬಂದು ಹೇಳೋಣ ಅಂತ. ನಿಮ್ಮ ಹತ್ರ ಮಾತಾಡೋದು ತುಂಬಾ ಕಷ್ಟ ಅಮ್ಮ. ಏನೇ ಹುಡುಗಿ, ಕನ್ನಡ ಅರ್ಥ ಆಗ್ತಿಲ್ವಾ? ಏನಾ? ಅಯ್ಯೋ ಇಲ್ಲಮ್ಮ. ಮತ್ತೆ ತಲೆ ತುಂಬಾ ಏನ್ ಇಟ್ಕೊಂಡಿರೋ ತರ ಅಷ್ಟು ತಲೆ ಕೆರ್ಕೋತಾ ಇದ್ಯಾ? ಅಂದ್ರೆ ನಿಮ್ ಮುಂದೆ ಎಷ್ಟು ಬಾಯಿ ಮುಚ್ಕೊಂಡಿದ್ರೆ ಅಷ್ಟೊಳ್ಳೇದಂತ. ಹಿಂದೆ ಒಬ್ಳು ನಿನ್ನಂತವಳು ಹಾಡಿನ ಸ್ಪರ್ಧೆಗೆ ಹೋಗಿ ಹಾಡಾಡದ್ಮೇಲೆ ನಾನ್ ಮೌನವಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಲಂತೆ. ಇದರಿಂದ ನಿಂಗೆ ಏನ್ ಅರ್ಥ ಆಯ್ತು? ಏನಾದ್ರೂ ಮಾತಾಡ್ದಾಗ ವಟವಟ ಮಾತಾಡ್ದೆ ಎದುರುಗಡೆ ಇರೋರ್ಗು ಮಾತಾಡೋ ಅವಕಾಶ ಕೊಡ್ಬೇಕು ಅಂತ. ಪರವಾಗಿಲ್ವೇ, ಬೇಗನೆ ಅರ್ಥ ಆಗಿದೆ. ಲಗೇಜ್ ತಗೊಂಬ. ಗಂಡ ಹೆಂಡತಿ ಇಬ್ರು ತುಂಬಾ ಬ್ಯುಸಿ ಆಗಿದ್ದೀರಾ? ನನ್ ಹತ್ರ ಮಾತಾಡೋದಕ್ಕೆ ಟೈಮ್ ಇದೆಯೋ ಇಲ್ವೋ? ಅತ್ತೆ, ಹೇಗಿದ್ದೀರಾ? ಅತ್ತೆ ಚೆನ್ನಾಗಿದ್ದೀರಾ? ಈ ಮಾತನ್ನ ನೀನು ಬಾಯಿ ತಪ್ಪಿ ಕೂಡ ಕೇಳ್ಬೇಡ ರಾಜ್ ಬಹದ್ದೂರ್. ಯಾಕಂದ್ರೆ ನಾನು ತವ್ರ ಮನೆ ಕಾಲಿಟ್ ಮೇಲೆ ಹೇಗಿದ್ಯಾ ಅತ್ತೆ ಅಂತ ಅಲ್ಲ, ಎಷ್ಟು ಸಂತೋಷವಾಗಿದ್ಯಾ ಅತ್ತೆ ಅಂತ ಕೇಳ್ಬೇಕು. ಅರ್ಥ ಆಯ್ತಾ? ಅಮ್ಮ ಚೆನ್ನಾಗಿದ್ದೀರಾ? ಈಗ ತಾನೆ ನಿನ್ ಗಂಡಂಗೆ ಹೇಳ್ದೆ ತಾನೆ, ಮತ್ತೆ ಅದೇ ಪ್ರಶ್ನೆನೆ ಕೇಳ್ತಿಯಲ್ಲ. ಅಯ್ಯೋ ಹುಡ್ಗಿ, ನಿಮ್ಮನ್ನ ನೋಡಿದ್ಮೇಲೆ ಮತ್ತೆ ಇನ್ನೊಂದ್ ಸ್ವಲ್ಪ ದಿನ ನಮ್ಮವ್ರ ಜೊತೆ ಹಾಡ್ತಾ ಆಡ್ತಾ ಆನಂದವಾಗಿ ಕಳಿತೀನಿ ಅಂತ ಗೊತ್ತಾದ್ಮೇಲೆ ಈ ಮನಸ್ಸು ಸಂತೋಷವಾಗಿ ಕುಂಟಾಡ್ತಿದ್ಯಮ್ಮ. ಮನಸ್ಸು ಸಂತೋಷದಿಂದ ಹುಕ್ತಿದೆ. ಅರೆ ಮಹಾಲಕ್ಷ್ಮಿ, ಏನಾಯ್ತಮ್ಮ? ಯಾಕೆ ಕಣ್ಣಲ್ಲಿ ನೀರು? ಅಮ್ಮ, ಮಗುಗೆ ತಾಯಿ ಎಷ್ಟು ಪ್ರೀತಿ ಕೊಟ್ರು, ಮಗು ಮೇಲೆ ಎಷ್ಟು ಅನುರಾಗ ತೋರಿಸಿದ್ರು, ಸರಿ ಮಗುಗ್ ಮಾತ್ರ ಒಂದೊಂದ್ಸರಿ ಹಿಂಸೆ, ಒಂದೊಂದ್ಸರಿ ಕಷ್ಟ ಆಗುತ್ತಂತೆ. ಆದ್ರೆ ನನಗ್ ಮಾತ್ರ ತಾಯಿ ಪ್ರೀತಿನೇ ಸಿಗ್ಲಿಲ್ಲ. ಆ ತಾಯಿ ಪ್ರೀತಿಯಲ್ಲಿರೋ ಮಾಧುರ್ಯನ ಮೊದಲನೇ ಸರಿ ನೀವ್ ನನಗ್ ಕೊಟ್ರಿ. ಅದಕ್ಕೆ ನಿಮ್ಮನ್ ನೋಡಿದ ತಕ್ಷಣ ನಮ್ಮಅಮ್ಮ ನನ್ಗೋಸ್ಕರ ಮತ್ತೆ ಬಂದ್ರೇನೋ ಅನ್ನಿಸ್ತು. ನಮ್ಮಅಮ್ಮನ್ ಮಡ್ಲಲ್ಲಿ ಹಾಯಾಗ್ ಮಲ್ಕೋಬಹುದು, ಅವ್ರ ತೋರ್ಸೋ ಪ್ರೀತಿ ಮತ್ತೆ ಅನುರಾಗನ ಅನುಭವಿಸ್ಬೋದು. ಆ ಆನಂದನ ಹೀಗೆ ಕಣ್ಣೀರ್ ರೂಪದಲ್ಲಿ ಬಂತಮ್ಮ. ಅಮ್ಮ ವಸುಂಧರ ಹೇಗಿದೆಯಮ್ಮ? ಅದಕ್ಕೆ ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀನಮ್ಮ. ಅಮ್ಮ ವಸುಂಧರ ಹೇಗಿದ್ದೀಯಾ? ಅಣ್ಣ ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀನಮ್ಮ. ಪ್ರಿಯಾಂಕಾ, ಅಲ್ಲೇ ನಿಂತ್ ಬಿಟ್ಟಿಯಲ್ಲ, ಬಾ ಇಲ್ಲಿ ಬಾ. ಹೇಗಿದ್ಯಾ ನನ್ ಮುದ್ದಿನ ಮೊಮ್ಮಗಳೇ? ಚೆನ್ನಾಗಿದ್ದೀನಿ ಬಿಡು. ಆ ಮಾತನ್ನ ಸ್ವಲ್ಪ ನಗ್ತಾ ನಗ್ತಾ ಹೇಳ್ಬೋದ್ ತಾನೆ? ನೀನ್ ನಕ್ಕಿದ್ರೆ ಅಚ್ಚು ನಿಮ್ಮಮ್ಮ ನಗ್ದ ಹಾಗೆ ಇರುತ್ತೆ. ನಗು ನಗು ನಗು.
ವಸುಂಧರಾ ಅಜ್ಜಿ ಬರ್ತ್ಡೇ ಫಂಕ್ಷನ್ ಬರ್ದಿರೋ ಹಾಗೆ ನಿನ್ ಸಕ್ಕತ್ ಪ್ಲಾನ್ ಮಾಡಿದೆ ಮಮ್ಮಿ. ಈ ಜಲಂಧರ ದೇವಿ ಅಂದ್ರೆ ಏನ್ ಅನ್ಕೊಂಡಿದ್ಯೆ? ಗೊನ್ನೆಗೆ ಗೊತ್ತಿಲ್ಲದೆ ಬುಲೆಟ್ಸ್ ಆಚೆ ಹೋಗುತ್ತೆ. ನಗು ಮಗ್ಲೇ. ಮಮ್ಮಿ ಬುಲೆಟ್ ರಿವರ್ಸ್ ಆಗಿದೆ, ಒಂದ್ಸಲ ಅಲ್ಲಿ ನೋಡು. ಹೆಣ್ಮಗುಗೆ ಮುಗುಳ್ ನಗೆಗಿಂತ ಇನ್ನೊಂದ್ ಲಿಪ್ಸ್ಟಿಕ್ ಬೇಕಾಗಿಲ್ಲ, ಅದಕ್ಕೆ ಯಾವಾಗ್ಲೂ ಈ ತರ ನಗ್ತಿರ್ಬೇಕು, ಸರಿನಾ? ಜಲಂಧರ, ಅಬ್ಬಾ ಏನ್ ಪರವಾಗಿಲ್ಲ, ಏನಾರು ತಪ್ಪೋಯ್ತಾ ಅಂತ ತುಂಬಾ ಯೋಚನೆ ಮಾಡ್ತಿದ್ದೆ ಗೊತ್ತಾ? ಏನಾಗಿಲ್ಲ ಬಿಡು. ಅತ್ತೆ ಕಾಮಿಡಿ ಸಿನಿಮಾಗೆ ಹಾರರ್ ಟೈಟಲ್ ಇಟ್ಟ ಹಾಗೆ ನೀನ್ ತುಂಬಾ ಚೆನ್ನಾಗಿ ಜೋಕ್ ಮಾಡ್ತೀಯ ಅತ್ತೆ. ನನ್ ಜೋಕ್ಗಳ ಬಗ್ಗೆ ಇರ್ಲಿ ಬಿಡು, ನೀನೇನು ಬೆಲ್ಲ ಹೊಡೆಯೋ ಕಲ್ ಹಾಗೆ ಅಷ್ಟು ಸಣ್ಣ ಆಗೋಗಿದ್ಯಲ್ಲ, ಏನಾಯ್ತು? ಅಂದ್ರೆ ಅತ್ತೆ, ಜನರಲ್ ಆಗಿ ಏನಾದ್ರೂ ಅದ್ಭುತನ ನೋಡಿದ್ರೆ ಸಂತೋಷಕ್ಕೆ ಕಣ್ಣು ಕಾಲು ಬುದ್ಧಿ ಮನ್ಸು ಯಾವುದು ಕೂಡ ಕೆಲಸ ಮಾಡದೆ ಹಾಗೆ ಒಂದು ಕ್ಷಣ ನಿಂತೋಗುತ್ತೆ. ಅದಕ್ಕೆ ನಿನ್ನನ್ನು ನೋಡಿದ ಸಂತೋಷಕ್ಕೆ ಹಾಗೆ ಸುಮ್ಮನೆ ನಿಂತೆ. ಅಯ್ಯೋ ನಿನ್ನ ಹೆಂಗೆ ಹೌದಾ ಕಳ್ಳಂಗೊಂದು ಪಿಳ್ಳೆನೇವ ಅನ್ನೋ ಹಾಗೆ ನಿನ್ನ ಶಾಕ್ ಹಿಂದೆ ಇಷ್ಟೊಂದು ಕತೆ ಇದೆಯಾ? ಕಣ್ಣು ಕಿವಿ ಕೆಲಸ ಮಾಡದೆ ಇರೋದಕ್ಕೆ ಸರಿ ಹೋಯ್ತು, ಅದೇ ಹೃದಯ ನಿಂತೋಗಿದ್ರೆ ಅಮ್ಮ ಇನ್ನೇನಾರು ಇರ್ತಿತ್ತ? ಅದಕ್ಕೆ ನಾನು ನಿನ್ಗೆ ಹೇಳ್ತಿರೋದು ಜಲಂಧರ, ನನ್ನನ್ನ ಒಂದು ಅದ್ಭುತ ಅಂತ ನೋಡ್ದೇನೆ ಅತ್ತೆ ಅಂತ ನೋಡು, ಸರಿನಾ? ಈ ಜೋಕ್ಗಳನ್ನ ನಿಲ್ಸತ್ತೆ, ನಗೋಕಾಗದೆ ಸಾಯ್ತಾ ಇದ್ದೀನಿ. ಅರೆರೆ ಅದೇ ನಾನಂದ್, ಏನು ಮಾತೆ ಆಡಿಸ್ದೆ ಬರೀ ಕಾಲ್ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ಯಾ? ಏನಿಲ್ಲ ಅತ್ತೆ, ಚೆನ್ನಾಗಿದ್ಯಾ ಅಂತ ಕೇಳ್ದೆ ಅಂತ ಅನ್ಕೋ, ನಾನ್ ಚೆನ್ನಾಗಿಲ್ದೇ ಇಲ್ಲರಿಗೂ ಹೇಗ್ ಬರ್ತೀನ ಮುಂಡೆದೆ ಅಂತ ಕೇಳ್ತೀಯ. ಹೋಗ್ಲಿ ಇದ್ಬಿಟ್ಟು, ಹೇಗಿದ್ಯಾ ಅತ್ತೆ ಅಂತ ಕೇಳ್ದೆ ಅಂತ ಇಟ್ಕೋ. ನಿಂತ್ಕೊಂಡೇ ಇದ್ದೀನಿ, ಕಾಣಿಸ್ತಾ ಇಲ್ವಾ ನಿನ್ಗೆ? ನಿನ್ ಕಣ್ಣಿಗೆ ಏನಾದ್ರೂ ರೋಗ ಬಂದಿದ್ಯಾ ಅಂತ ಕೇಳ್ತೀಯ. ಅದಕ್ಕೆ ಕೇಳೋದು ಯಾಕೆ, ಬಯಸ್ಕೊಳ್ಳೋದು ಯಾಕೆ ಅಂತ ಸುಮ್ನೆ ಆಶೀರ್ವಾದ ತಗೋತಾ ಇದ್ದೀನಿ. ನಿನ್ ದುಡ್ಡು ತರ್ಲೆ ಕಣೋ. ನೀನ್ ಬಂದಿದ್ದಕ್ಕೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ನೋಡು ಮನೆಯೆಲ್ಲ ಎಷ್ಟು ಕಳೆ ಕಳೆಯಾಗಿದೆ. ಅದಲ್ಲಮ್ಮ, ನೀನ್ 4 ದಿವಸ ಮುಂಚೆನೆ ಬರ್ತೀಯ ಅಂತ ಅನ್ಕೊಂಡಿದ್ವಿ. ಆದ್ರೆ ಏನಮ್ಮ ಇದು, ಸಡನ್ ಆಗಿ ಫಂಕ್ಷನ್ ದಿವಸ ಬಂದಿದ್ಯಾ? ನಾನು ಬರಬಾರ್ದು ಅಂತ ಅನ್ಕೊಂಡೆ ಅಣ್ಣ. ಏನಮ್ಮ ಹಾಗೆ ಹೇಳ್ತಿದ್ಯಾ? ಹೌದಣ್ಣ, ಫಂಕ್ಷನ್ಗೆ ಬಾ ಅಂತ ಒಂದ್ ಮಾತ್ ವರ್ಸಗಾರು ಕರಿಬೇಕಾನೆ? ಕರಿದಾರೋ ಮನೆಗೆ ನಾನ್ ಹೇಗ್ ಬರ್ಲಿ ಹೇಳು? ಅದೇನತ್ತೆ, ನಿನ್ನೆ ಕರೀದ್ರೆ ಹೇಗಿರ್ತೀವಿ? ಅಕ್ಕ ಫೋನ್ ಮಾಡಿ ಬರೋಕ್ ಹೇಳಿದ್ರಂತಲ್ವಾ? ಜಲಂಧರ ನನಗ್ ಫೋನ್ ಮಾಡಿದ್ಲ ಯಾವಾಗ? ಇದೇನಕ್ಕ, ನಿನ್ ಅತ್ತೆಗ್ ಫೋನ್ ಮಾಡಿ ಬರೋದಕ್ಕೆ ಹೇಳಿಲ್ವಾ? ಮಾಡಿದ್ದೆ ರಾಜ, ಆದ್ರೆ ಅತ್ತೆ ಫೋನಕ್ ಸಿಗ್ಲಿಲ್ಲ. ಅದೇನೋ, ನನ್ಗೂ ನಿನ್ಗೂ ಸಿಗ್ತಾನೆ ಇಲ್ಲ. ಅದೇ ಫೋನ್ ಫೋನ್. ಅಯ್ಯೋ ನಿಜ ಅತ್ತೆ, ತುಂಬಾ ಸಲ ಮಾಡ್ದೆ ಸಿಗ್ಲೇ ಇಲ್ಲ. ಬೇಕಂದ್ರೆ ಇದನ್ ಕೇಳು. ಏನ್ನ ಫೋನ್? ಅಯ್ಯೋ ಅತ್ತೆ, ಈ ಸಂಜುನ? ಹೌದು ಅಜ್ಜಿ, ನಿಮಗೆ ಎಷ್ಟು ಸಲ ಫೋನ್ ಮಾಡಿದ್ರು ಫೋನೇ ಹೋಗ್ತಾ ಇರ್ಲಿಲ್ಲ.
ನಿಮ್ಮನ್ನ ಫಂಕ್ಷನ್ಗೆ ಹೇಗ್ ಕರಿಬೇಕು ಅಂತ ಗೊತ್ತಾಗದೆ ಮಮ್ಮಿ ಪಾಪ ತುಂಬಾ ನೋವು ಪಟ್ಲು. ಅಯ್ಯಯ್ಯೋ, ಹೌದಾ? ನನಗ್ ಫೋನ್ ಮಾಡಕ್ಕೋಸ್ಕರ ನೀವ್ ಇಷ್ಟೆಲ್ಲ ಕಷ್ಟಪಟ್ಬಿಟ್ರ? ಅಯ್ಯೋ ಪಾಪ, ಈ ಫೋನ್ ಸಿಗ್ನಲ್ಸ್ ಏನೋ ಚೂರು ಗೊತ್ತಾಗಲ್ಲಪ್ಪ. ಅದೇನು ವಿಚಿತ್ರಪ್ಪ, ಮಹಾಲಕ್ಷ್ಮಿ ಫೋನ್ ಮಾಡಿದ ತಕ್ಷಣ ನನಗ್ ಸಿಕ್ಬಿಡುತ್ತೆ. ನನ್ ಮಗಳು ಮಹಾಲಕ್ಷ್ಮಿ ಫೋನ್ ಮಾಡಿ ಕರೆದಿದ್ದಕ್ಕೆ ಬಂದಿದ್ದೀನಿ, ಇಲ್ಲ ಅಂದ್ರೆ ಖಂಡಿತ ಬರ್ತಿರ್ಲಿಲ್ಲ. ಅಮ್ಮ ಮಹಾಲಕ್ಷ್ಮಿ, ಯಾವ್ದಾರ ಜವಾಬ್ದಾರಿ ತಗೊಂಡ್ರೆ ಅದನ್ನ ಹೇಗೆ ನಿಭಾಯಿಸ್ಬೇಕು ಅಂತ ನಿನ್ ಚೆನ್ನಾಗ್ ಗೊತ್ತಿದೆ. ಹಾಗೆ ಈ ಮನೆಗೆ ತಕ್ಕ ಸೊಸೆ ಅಂತ ನಿರೂಪಿಸ್ಬಿಟ್ಟೆ. ಅಮ್ಮವ್ರೇ ಅಮ್ಮವ್ರೆ, ನಿಮ್ ಸಾಮಾನ ಎಲ್ಲ ರೂಮಲ್ಲಿ ಇಡ್ಬೇಕಮ್ಮ. ಬೇಗ ತಗೊಂಡ್ ಹೋಗಿ ನಮ್ಮ ಊರಲ್ಲಿ ಇಟ್ಬಿಟ್ಟು ಬಂದ್ಬಿಡು, ಬೇಕಾದಾಗೆಲ್ಲ ಸೀರೆ ಬದಲಾಯಿಸ್ಕೊಂಡ್ ಬರ್ತೀನಿ. ಹೋಗಿ ಅಮ್ಮವ್ರೇ. ಸರಿ ಬಿಡು. ಅತ್ತೇ ಎಲ್ಲಿಗೆ ಹೋಗು ಅಂದ್ಲಲ್ಲೋ. ಅತ್ತೇ ನೀನು ನಿನ್ ಕಾಮಿಡಿ. ಈ ಪ್ರೇಮ ಸಂಗೀತ ಸಂತೋಷ ಸಂಕೇತ. ಏನೇ ಪಾಯಸನ ತಿಂದಾಗ ಮತ್ತೆ ಬರೋ ಹಾಗೆ ಹೀಗೆಲ್ಲ ಮಾಡ್ಬಿಟ್ಟಿಯಲ್ಲ? ಮನುಷ್ಯನಾಗ್ ಹುಟ್ಟಿದ್ಮೇಲೆ ಕಷ್ಟ ಸುಖ ತಪ್ಪಿದ್ದಲ್ಲ ಅಂತ ಮಹಾನ್ ಭಾವರು ಹಿರಿಯರು ಹೇಳಿದ್ದಾರೆ. ಅವ್ರ ಮಾತನ್ನ ನಾನು ಫಾಲೋ ಆಗ್ತಾ ಇದ್ರೆ ನೀನ್ ಹೀಗೆ ಮಧ್ಯದಲ್ಲಿ ಬಂದು ಈ ತರ ಎಲ್ಲ ರಿಯಾಕ್ಟ್ ಮಾಡ್ತಾ ಇದೆಯಲ್ಲ. ಮಮ್ಮಿ, ನೀನು ಶಾಕ್ ಅಲ್ಲಿ ಹೀಗ್ ಮಾಡ್ತಿದ್ಯೋ ಇಲ್ಲ ಅಂದ್ರೆ ನಾನು ಇನ್ನೇನು ಮಾಡಕ್ ಆಗಲ್ಲ ಅಂತ ಡಿಸೈಡ್ ಆಗಿ ಹೀಗ್ ಹಾಡ್ ಕೇಳ್ತಾ ಕೂತ್ಕೊಂಡಿದ್ಯೋ ನನಗೆ ಅರ್ಥ ಆಗ್ತಿಲ್ಲ. ನೀನೇನೇ ಪ್ಲಾನ್ ಮಾಡಿದ್ರು ರಿವರ್ಸ್ ಆಗತ್ತೆ, ಇಲ್ದಿದ್ರೆ ಫ್ಲಾಪ್ ಆಗತ್ತೆ. ಆ ವಸುಂಧರಾ ಅಜ್ಜಿ ಬರ್ದಿರೋ ಹಾಗೆ ನೋಡ್ಕೋತೀನಿ ಎಂದೆ, ಆದ್ರೆ ಅವರು ರಾಕೆಟ್ ಗಿಂತ ಫಾಸ್ಟ್ ಆಗಿ ಬಂದ್ಬಿಟ್ರು. ಇನ್ನೊಂದ್ ಸ್ವಲ್ಪತ್ತಲ್ಲಿ ಆ ವರಲಕ್ಷ್ಮಿ ಕಡೆಯವರು ಇಲ್ಲಿಗೆ ಬರ್ತಾರೆ. ನಂದು ಮಾವ ಆ ವರಲಕ್ಷ್ಮಿ ಪ್ರೀತಿ ವಿಷಯ ಆ ಅಜ್ಜಿಗ್ ಗೊತ್ತಾಯ್ತು ಅನ್ಕೋ, ಅವರಿಬ್ರು ಮದ್ವೆ ಮಾಡಿಸ್ತೀನಿ ಅಂತ ಈವ್ನಿಂಗ್ ಬರ್ತ್ಡೇ ಫಂಕ್ಷನ್ ಅಲ್ಲಿ ಎಲ್ಲರ ಮುಂದೆನೂ ಅನೌನ್ಸ್ ಮಾಡ್ಬಿಡ್ತಾರೆ. ಅವಾಗ ಹೀಗೆ ಅನುಭವಿಸು ರಾಜ ಅನ್ನೋ ಹಾಡ್ ಹಾಡೋದಲ್ಲ, ಅನ್ಕೊಂಡಿದ್ದೊಂದು ಆಗಿದ್ದಿನ್ನೊಂದು, ಸರಿಯಾಗ್ ಹೊಡೀತು ನೋಡು ಬುಲ್ ಬುಲ್ ಬಿಟ್ಟ ಅನ್ಕೊಂಡು ಅತ್ಕೊಂಡು ಕೂತ್ಕೋಬೇಕಾಗತ್ತೆ. ಪೆದ್ ಹುಡ್ಗಿ ಕೋಳಿ ಹಿಡ್ಕೋತಿದ್ದ ಹಾಗೆ ಸಾರಾಗ್ಬಿಡತ್ತಾ? ಅದನ್ನ ಹಿಡ್ಕೋಬೇಕು, ಕುಯ್ಬೇಕು, ಕ್ಲೀನ್ ಮಾಡ್ಬೇಕು. ಇಷ್ಟೆಲ್ಲ ನಡೀವಾಗ ಆ ಕೋಳಿ ಓಡ್ ಹೋಗ್ಬೋದು, ತಪ್ಪಿಸ್ಕೊಂಡು ಹೋಗ್ಬೋದು, ಕಾಣಿಸ್ದೇ ಇರೋ ತರನೂ ಆಗ್ಬಿಡ್ಬಹುದು. ಇದು ಕೂಡ ಅಷ್ಟೇ ಕಣೆ. ನಮ್ ವಸುಂಧರಾತ್ಗೆ ಬಂದ್ರು ಅಂದ್ಕೂಡ್ಲೆ ಅವರಿಬ್ಬರಿಗೂ ಮದ್ವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಬಿಡ್ತಾರ ಏನು? ನೋಡು, ಆ ವಸುಂಧರ ಮಾತ್ರ ಅಲ್ಲ, ನನ್ನ ಕಾಲ್ ಕೆಳಗಡೆ ಇರೋ ಈ ವಸುಂಧರ ನೆತ್ತಿ ಮೇಲೆ ಹತ್ತಿದ್ರು ಸರಿ, ನಿನಗೂ ಆನಂದ್ಗೂ ಮದ್ವೆ ಮಾಡೇ ಮಾಡಿಸ್ತೀನಿ. ನಿನ್ ಮದ್ವೆ ಬಗ್ಗೆ ಇವತ್ತು ಬರ್ತ್ಡೇ ಫಂಕ್ಷನ್ ಅಲ್ಲಿ ರಾಜ ಅನೌನ್ಸ್ ಮಾಡೇ ಮಾಡ್ತಾನೆ, ಇದು ಪಕ್ಕ. ಈ ಹ್ಯಾಪಿ ಮೂಡ್ ಅಲ್ಲಿ ನಿನ್ಗೆ ಇನ್ನೊಂದ್ ಥ್ರಿಲ್ಲಿಂಗ್ ವಿಷಯ ಹೇಳ. ಇವತ್ತು ಬರ್ತ್ಡೇ ಪಾರ್ಟಿಗೆ ಆ ವರಲಕ್ಷ್ಮಿ ಬರೋದಿಲ್ಲ. ಅಲ್ಲ ಅಲ್ಲ, ನಾನೇ ಬರ್ದೇ ಇರೋ ಹಾಗೆ ಪ್ಲಾನ್ ಮಾಡಿದ್ದೀನಿ. ದೇವದಾನವರಂದು ಸಮುದ್ರ ಮತನವ ಮಾಡಲು ವಾಸುಕಿಯನು ಹಗ್ಗವ ಮಾಡಿ ತಿರುಗಿಸಿರಲು ಹೊರಬಂದ ವಿಷವನು ನುಂಗಿದನು ಶ್ರೀಕಂಠ ಮಹಾದೇವನು. ಅಮೃತವ ಕುಡಿದಂತ ದೇವಗಣ ಚಿರಂಜೀವಿಗಳಾದರೂ ರಾಕ್ಷಸಗಣರು
ಅದ ಕಂಡು ವಿರೋಧ ವ್ಯಕ್ತಪಡಿಸಿ ದ್ವೇಷವನು. ತಾತ ಬಿಟ್ಟು ಮಧ್ಯದಲ್ಲೇ ಮಾತಾಡಿಸ್ತೇಲಮ್ಮ. ಹಾಗಲ್ಲ ತಾತ, ಏನ್ ಒಂದೇ ಸರಿ ಇಷ್ಟೊಂದೆಲ್ಲ ಹಾಡ್ತಿದ್ಯಾ? ಏನಿಲ್ಲಮ್ಮ, ರಾಜ ಅವರು ನಮ್ಮ ಮನೆಗೆ ಬಂದಿದ್ರಲ್ವಾ, ಆ ಸಂತೋಷದಿಂದ ಖುಷಿಯಾಗಿ ಕುಣಿದಾಡ್ತಾ ಇದೆಯಮ್ಮ. ಅಮೃತವನು ಹೊತ್ತು ವಿಷ್ಣು ಮೋಹಿನಿಯ ರೂಪದಲ್ಲಿ ತನಗೆ ಬೇಕೆಂದು ತಾ ಮುಂದು ನಾ ಮುಂದು ಎಂದು ರಾಕ್ಷಸಗಣ ಅವಳ ಹಿಂದೆ ಓಡಲು. ಯಾರಮ್ಮ ನೀನು? ನನ್ನ ನಿಮ್ ದೊಡ್ಡಮೊಮ್ಮಗಳು ಮಹಾಲಕ್ಷ್ಮಿ ಅವ್ರು ಕಳಿಸಿದ್ದಾರೆ. ನಿಮ್ ವರಲಕ್ಷ್ಮಿನ ಅರ್ಜೆಂಟ್ ಆಗಿ ಬಂಗ್ಲೆ ಕರ್ಕೊಂಬ ಅಂತ ಹೇಳಿದ್ದಾರೆ. ಅದಲ್ಲಮ್ಮ, ಫಂಕ್ಷನ್ ಸಾಯಂಕಾಲ ಅಲ್ವಾ, ಈಗ್ಲೇ ಯಾಕೆ ಬರಕ್ ಹೇಳಿದ್ಲು ನಮ್ಮ ಮಹಾಲಕ್ಷ್ಮಿ? ನಿಮ್ಮನ್ನ ಸಂಜೆ ಬರಕ್ ಹೇಳಿದ್ದಾರೆ, ಆದ್ರೆ ವರಲಕ್ಷ್ಮಿ ಅವ್ರನ್ನ ಈಗ್ಲೇ ಕರ್ಕೊಂಬ ಅಂತ ಹೇಳಿದ್ದಾರೆ. ನಮ್ ಪ್ರೀತಿ ವಿಷಯನ ಸಂಜೆ ಫಂಕ್ಷನ್ ಅಲ್ಲಿ ಅಕ್ಕ ಎಲ್ರ ಮುಂದೆ ಹೇಳ್ತೀನಂತ ಹೇಳಿದ್ಲು. ಒಂದ್ ವೇಳೆ ಆ ವಿಷಯದ ಬಗ್ಗೆ ನನ್ ಜೊತೆ ಪರ್ಸನಲ್ ಆಗಿ ಮಾತಾಡಕ್ಕೇನಾದ್ರೂ ಕರೆದ್ಲ? ಆಗಲ್ಲಮ್ಮ, ನಾವ್ ವರಲಕ್ಷ್ಮಿ ಒಬ್ಳೇ ಬರ್ಬೇಕು ಅಂತ ನಮ್ ಮಹಾಲಕ್ಷ್ಮಿ ಯಾಕೆ ಹೇಳಿದ್ಲು? ಅಷ್ಟಕ್ಕೂ ಏನಾಯ್ತಮ್ಮ? ಏನೋ ಗೊತ್ತಿಲ್ಲ, ಏನೋ ಮುಖ್ಯವಾದ ವಿಷಯನ ಮಾತಾಡ್ಬೇಕು ಅಂತ ಹೇಳಿದ್ರು. ತಾತ, ಅಕ್ಕ ಹೀಗೆ ಸಡನ್ ಆಗಿ ಬರಕ್ ಹೇಳಿದಾಳೆ ಅಂದ್ರೆ ಖಂಡಿತ ಏನೋ ಒಂದ್ ಕಾರಣ ಇದ್ದೇ ಇರತ್ತೆ. ಏನ್ ಪರವಾಗಿಲ್ಲ ತಾತ, ನಾನ್ ಈಗ್ಲೇ ಹೋಗ್ತೀನಿ, ನೀವು ತಂಗಿ ಸಂಜೆ ಫಂಕ್ಷನ್ ಗೆ ಬಂದ್ಬಿಡಿ, ಓಕೆನಾ? ಹಾಗೆ ಆಗ್ಲಮ್ಮ, ಹಾಗೆ ಆಗ್ಲಿ, ಹುಷಾರು. ಹುಷಾರಾಗಿ ಹೋಗ್ಬಾಮ್ಮ, ಹೋಗೋಣ ನಡಿ. ಅರ್ಜೆಂಟ್ ಆಗಿ ಬಾ ಅಂತ ಹೇಳ್ಬೇಕಿದ್ರೆ ನನಗೆ ಕಾಲ್ ಮಾಡ್ತಿದ್ಲಲ್ವಾ? ಅದನ್ ಬಿಟ್ಟು ಬೇರೆ ಜನನ ಯಾಕೆ ಕಳ್ಸಿದ್ಲು? ನನ್ ಫೋನ್ ಯಾಕೆ ಕಿತ್ಕೊಂಡೆ? ಯಾರ್ಗೆ ಫೋನ್ ಮಾಡೋದು? ನಾನು ಯಾರಿಗಾದ್ರೂ ಮಾಡ್ತೀನಿ, ನಿಮಗೆ ಯಾಕದಲ್ಲ? ಹಾಗಲ್ಲ ಮಮ್ಮಿ, ಆ ವರಲಕ್ಷ್ಮಿನ ಕಿಡ್ನಾಪ್ ಮಾಡಿದ್ರೆ ನಮ್ಗೇನ್ ಸಿಗತ್ತೆ? ಕೆಜಿ ಗಟ್ಲೆ ಚಿನ್ನ ಸಿಗತ್ತೆ, ಹುಲಿನ್ ಸಾಕಿ ಹುಲ್ಲು ಹಾಕೋಣ. ಅಯ್ಯೋ ನನ್ನ ಪೆದ್ದ ಡಾಟರು, ನಿನಗೆ ಕುಂಬಳಕಾಯಿಷ್ಟ ದಪ್ಪ ತಲೆ ಇದೆಯಾ ಹೊರತು ಒಳಗಡೆ ನಿಂಬೆಕಾಯಿಷ್ಟ ದಪ್ಪನ ಬುದ್ಧಿ ಇಲ್ವೇ? ಇಲ್ಲಿ ನೋಡು, ಅವಳನ್ನ ಕಿಡ್ನಾಪ್ ಮಾಡೋದ್ರಿಂದ ಏನ್ ಲಾಭ ಅಂತ ಅಷ್ಟು ಅಮಾಯಕವಾಗಿ ಹೇಳ್ತಾ ಇದೆಯಲ್ಲ. ಸಂಜೆ ಬರ್ತ್ಡೇ ಫಂಕ್ಷನ್ ಅಲ್ಲಿ ನಿನ್ಗೂ ಆನಂದ್ಗೂ ಮದ್ವೆ ಆಗತ್ತೆ ಅಂತ ರಾಜ ಎಲ್ರ ಮುಂದೆ ಪ್ರಕಟಿಸ್ತಾನೆ. ಅವನ್ ಹೇಳಿದ ಶಾಕ್ಗೆ ಈ ಕಡೆ ಆನಂದ್, ಆ ಕಡೆ ಮಹಾಲಕ್ಷ್ಮಿ, ಇನ್ನೊಂದು ಕಡೆ ಆ ಮುದುಕ, ಎಲ್ರೂ ತಲೆ ತಿರುಗಿ ಕೆಳಗಡೆ ಬೀಳ್ತಾರೆ. ಅತ್ತೆ ಮಾತು ಇಲ್ಲ ಅಂತ ಹೇಳಕ್ಕಾಗದೆ ನಿನ್ ಜೊತೆ ಸಂಸಾರ ಮಾಡಕ್ ಒಪ್ಕೊಂಡೆ ಹೊರತು ಇಷ್ಟಪಟ್ಟಲ್ಲ ಅಂತ ನಿನ್ಗೆ ಹೇಳಿದಾಗ ನೀನ್ ನನ್ನ ಮನಸ್ಸನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ಅತ್ತೆ ಮುಂದೆ ಮತ್ತೆ ಮನೆಯವರೆಲ್ಲರೂ ಮುಂದೆ ನಾವು ಗಂಡ ಹೆಂಡತಿ ತರ ನಾಟಕ ಮಾಡೋದಕ್ಕೆ ಒಪ್ಕೊಂಡ್ವಿ. ಮಹಾಲಕ್ಷ್ಮಿ, ಹೊಸದಾಗಿ ಮದುವೆ ಆಗಿರೋ ಪ್ರತಿ ಹೆಣ್ಣಿಗೂ
ಹೊಸ ಜೀವನ, ಗಂಡ, ಸಂತೋಷ ಅಂದರೆ ಅವಳಿಗೆ ತುಂಬ ಆಸೆಗಳಿರುತ್ತೆ. ನನಗೋಸ್ಕರ ನಿನ್ನ ಆಸೆಗಳನ್ನೆಲ್ಲ ನಿನ್ನಲ್ಲೇ ಬಚ್ಚಿಟ್ಕೊಂಡ್ಬಿಟ್ಟೆ. ಸಾಕ್ಷಾತ್ ತಾಳಿ ಕಟ್ಟಿರೋ ಗಂಡನ ಜೊತೆ ಸಂಸಾರ ಮಾಡೋ ಹಾಗೆ ನಾಟಕ ಮಾಡೋದಕ್ಕಿಂತ ದುಷ್ಟ ಪರಿಸ್ಥಿತಿ ಯಾವುದೇ ಹೆಣ್ಣಿಗಾದರೂ ಇದಕ್ಕಿಂತ ಅನ್ಯಾಯ ಇನ್ನೊಂದಿಲ್ಲ.